ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ನಿಮ್ಮ ಕನ್ನಡತಿ ರಾಜರಾಜಿ ಕನ್ನಡ ಬ್ಲಾಗ್. ಈ ಪೋಸ್ಟ್ ನೋಡ್ತಿದ್ದೀರಲ್ಲ, ಏನಂತ ಕ್ಯೂರಿಯಸ್ ಜಾಸ್ತಿ ಆಗ್ತಿದೆ ಅಲ್ವಾ? ಸೂಪರ್ ಕಾರ್ ಫಾರ್ ಸೂಪರ್ ವುಮೆನ್ ಅಂತ ಹೇಳಿ ಲಕ್ಸುರಿ ಕಾರ್ಸ್ ಅಂಡ್ ಬೈಕ್ಸ್ ರ್ಯಾಲಿ ಕ್ವೀನ್ಸ್ ಡ್ರೈವ್ ಕ್ಲಬ್ ವತಿಯಿಂದ ಇದೇ ಸಂಡೇ 19th ಮಾರ್ಚ್ ನಡೀತಾ ಇದೆ. ಈ ರ್ಯಾಲಿ ಮತ್ತು ಇವೆಂಟ್ ಉದ್ದೇಶ ಏನು ಅಂತಂದ್ರೆ, ಎಸ್ಪೆಷಲಿ ಫಾರ್ ಮಹಿಳೆಯರಿಗೋಸ್ಕರ ಮಹಿಳಾ ದಿನಾಚರಣೆಯ ಅಂಗವಾಗಿ ಶೀಸ್ ಫಾರ್ ಸೊಸೈಟಿ ಅನ್ನೋ ಫೌಂಡೇಶನ್ NGo ವತಿಯಿಂದ ಕಂಡಕ್ಟ್ ಮಾಡಲಾಗ್ತಾ ಇದೆ ಕ್ವೀನ್ಸ್ ಡ್ರೈವ್ ಕ್ಲಬ್ ಇಂದ. ಇದು ಸ್ಟಾರ್ಟ್ ಆಗೋದು ಸಂಡೇ 7 AM ರ್ಯಾಲಿ. ಈ ರ್ಯಾಲಿನಲ್ಲಿ ಪಾರ್ಟಿಸಿಪೇಷನ್ ಮಾಡಬೇಕು ಅಂತಂದ್ರೆ 1000 ರೂಪೀಸ್ ಈ ಸ್ಕ್ಯಾನರ್ಸ್ಗೆ ಸ್ಕ್ಯಾನ್ ಮಾಡಿ ಎಂಟ್ರಿ ಫೀಸ್ 1000 ರೂಪೀಸ್ ಇರುತ್ತೆ. ಯು ಹ್ಯಾವ್ ಪ್ಯಾಷನ್ ಅಬೌಟ್ ಹ್ಯಾವಿಂಗ್ ಲಕ್ಸುರಿ ಕಾರ್ಸ್ ಅಂಡ್ ಬೈಕ್ಸ್, ಏನಾದರೂ ಸೊಸೈಟಿಗೆ ಹೆಲ್ಪ್ ಮಾಡಬೇಕು ಅಂತಂದರೆ, ಎಸ್ಪೆಷಲಿ ಫಾರ್ ವುಮೆನ್ ಆರ್ಗನೈಸೇಷನ್ ಇಂದ ಈ ಇವೆಂಟ್ನಲ್ಲಿ ಪಾರ್ಟಿಸಿಪೇಷನ್ ಮಾಡಿ ಈ ಇವೆಂಟ್ನ ಉದ್ದೇಶನ ಸಾರ್ಥಕ ಮಾಡಬಹುದು. ಈ ಇವೆಂಟ್ ಉದ್ದೇಶ ಏನು ಅಂತಂದರೆ, ಮಿಲಿಟರಿಲಿ ಇರುವಂತಹ ಬಡವರು, ಅದರಲ್ಲಿ ಯುದ್ಧ ಅಥವಾ ಬೇರೆ ಕಾರಣಗಳಿಂದ ಕೈಕಾಲು ಕಳೆದುಕೊಂಡಿರೋರು, ವಿಡೋವರ್ಸ್ ಇರ್ತಾರಲ್ಲ, ಜವಾನ್ಸ್ ಅಂತ ಹೇಳ್ತಾರೆ, ಅವ್ರ ಫ್ಯಾಮಿಲಿ ಕುಟುಂಬಕ್ಕೆ ನೆರವಾಗುವ ಉದ್ದೇಶ ಹೊಂದಿದೆ. ಇದು ಬೆಳಗ್ಗೆ 7 o'clock ವೈಟ್ಫೀಲ್ಡ್ ಡೆನ್ ಹೋಟೆಲಿಂದ ಸ್ಟಾರ್ಟ್ ಆಗಿ ನಂತರ ಇದು ಫೀನಿಕ್ಸ್ ಮಾಲಲ್ಲಿ, ಫೀನಿಕ್ಸ್ ಮಾರ್ಕೆಟ್ ಸಿಟಿ ಅಂತ ಇದೆ, ಅಲ್ಲಿ ಎಂಡ್ ಆಗುತ್ತೆ. ಈ ಇವೆಂಟ್ ಮಾರ್ನಿಂಗ್ 7 o'clock ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಇದರಲ್ಲೆಲ್ಲ ರಿಜಿಸ್ಟ್ರೇಷನ್ ಆಗಿರಬೇಕು. ಎಂಟ್ರಿ ಫೀಸ್ ಇರುತ್ತೆ 1000 ರೂಪೀಸ್. ಆಮೇಲಿಂದ ಮಾರ್ನಿಂಗ್ 7 AM ಇಂದ 11 ತನಕ ಇವೆಂಟ್ ಆರ್ಗನೈಸೇಷನ್ ಇರುತ್ತೆ. ಕಾರ್ಸ್, ಲಕ್ಸುರಿ ಕಾರ್ಸ್, ಲಕ್ಸುರಿ ಬೈಕ್ ಹೊಂದಿರುವಂತಹ ಮಹಿಳೆಯರು ಪಾರ್ಟಿಸಿಪೇಟ್ ಮಾಡುವಂತಹ ಇವೆಂಟ್ ಇದು. ಮಹಿಳೆಯರು ಸಹ ಬೈಕ್ ಓಡಿಸ್ತಾರೆ, ನಾವೇನು ಯಾರಿಗಿಂತನೂ ಕಮ್ಮಿ ಇಲ್ಲ ಅನ್ನೋ ಅಂತಹ ಹೆಣ್ಮಕ್ಳೇ ಜಾಸ್ತಿ ಇರೋದು. ಆಲ್ವೇಸ್ ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಲಕ್ಸುರಿ ಕಾರ್ಸ್ ಆಮೇಲಿಂದ ಲಕ್ಸುರಿ ಬೈಕ್ಸ್ ಯಾರ್ಯಾರು ಹೊಂದಿದ್ದಾರೆ ಅಥವಾ ಇಂಟ್ರೆಸ್ಟ್ ಇರಬೇಕು ಈ ರ್ಯಾಲಿನಲ್ಲಿ ನಾವು ಪಾರ್ಟಿಸಿಪೇಷನ್ ಮಾಡಿ ಸೊಸೈಟಿಗೆ ಏನಾದರೂ ಹೆಲ್ಪ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ನಿಮ್ಮಲ್ಲೂ ಇದ್ದರೆ, ನೀವು ಕ್ವೀನ್ಸ್ ಡ್ರೈವ್ ಕ್ಲಬ್ನಿಂದ ಕ್ವೀನ್ಸ್ ಡ್ರೈವ್ ಕ್ಲಬ್ಬು ಏನು ಏರ್ಪಡಿಸ್ತಾ ಇದೆ ಈ ಇವೆಂಟಲ್ಲಿ ಪಾರ್ಟಿಸಿಪೇಷನ್ ಮಾಡಿ ಎಲ್ಲ ಒಟ್ಟಿಗೆ ಗ್ಯಾದರ್ ಆಗುವಂಥ ಇವೆಂಟ್ ಇದು. ಜೊತೆಗೆ ಒಂದು ಸಮಾಜಕ್ಕೆ ಏನಾದರೂ ಕೊಡುಗೆ ಗಿಫ್ಟ್ ಕೊಟ್ಟಿದ್ದು ಸಾರ್ಥಕತೆಯೂ ನಿಮ್ಮಲ್ಲಿರುತ್ತೆ. ಇದನ್ನು ಕಂಡಕ್ಟ್ ಮಾಡ್ತಾ ಇರೋದು, ಸ್ಪಾನ್ಸರ್ಶಿಪ್ ಕಂಡಕ್ಟ್ ಮಾಡ್ತಾ ಇರೋದು ನಿಮಗೆ ಗೊತ್ತಲ್ಲ, ಬಸವನಗುಡಿ ವುಮೆನ್ ಆರ್ಗನೈಸೇಷನ್ ಇಂದ. ಸ್ಪಾನ್ಸರ್ಸ್ ಬಂದು ಇಂಡಿಯನ್ ಆಯಿಲ್, XP100, ಮೆನ್ಯೂ ಪಾರ್ಟ್ನರ್ ಫೀನಿಕ್ಸ್ ಮಾಲ್ ಮಾರ್ಕೆಟ್ ಹಾಗೂ ಹಾಸ್ಪಿಟಾಲಿಟಿ ಪಾರ್ಟ್ನರ್ ಬಂದು ದ ಡೆನ್ ಅಂತ. 7 o'clockಗೆ ಇಲ್ಲಿಂದ ರ್ಯಾಲಿ ಹೊರಡ್ಬೋದು. ವೈಟ್ಫೀಲ್ಡಿಂದ ಸ್ಟಾರ್ಟ್ ಆಗುತ್ತೆ. ಫ್ಲಾಗ್ನ ಆರಿಸುವ ಮೂಲಕ ಇಲ್ಲಿ ವನಿತಾ ಅಶೋಕ್ ಅಂತ ಹೇಳಿ ಅವರು ಫಿಟ್ ಇಂಡಿಯಾ ಅಂಬಾಸಿಡರು, ಅವ್ರ ಮೂಲಕ, ಆಮೇಲಿಂದ ವುಮೆನ್ ಆರ್ಮಿ ಆಫೀಸರು ಅವರು ಫ್ಲಾಗ್ನ ಆರಿಸಿ ರ್ಯಾಲಿಗೆ ಸ್ಟಾರ್ಟ್ ಆಗೋದಕ್ಕೆ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. 7 AM ಅಂದರೆ ನೀವು ಅಟ್ಲೀಸ್ಟ್ 6:30 ಇಲ್ಲಿ ಇರಬೇಕಾಗುತ್ತೆ. ಈ ಇವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿ ಮಹಿಳೆಯರಿಗೋಸ್ಕರ, ಮಹಿಳೆಯರಿಗಾಗಿ, ಮಹಿಳೆಯರ ಅಭಿವೃದ್ಧಿಗಾಗಿ, ಮಹಿಳೆಯರ ಕಲ್ಯಾಣಕ್ಕಾಗಿ ಪ್ರೋತ್ಸಾಹಿಸಿ. ಈ ಮೂಲಕ ಮಿಲಿಟರಿ ಜವಾನ್ಸ್ ಫ್ಯಾಮಿಲಿ ನೊಂದ ಕುಟುಂಬಕ್ಕೆ ನೆರವಾಗಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದನ್ನು ಕಂಡಕ್ಟ್ ಮಾಡಿರೋದು ಫೌಂಡರ್ ಯಾರು ಅಂತ ಹೇಳಲಿಲ್ಲ ನಿಮಗೆ, ಹರ್ಷಿನಿ ದೇವತಾ ಅನ್ನೋರು, ವಿದ್ಯಾ ಅನ್ನೋರು ಸಹ ಇದರಲ್ಲಿ ಒಬ್ಬರು, ಶಾಲಿನಿ ಅನ್ನೋರು ಇರ್ತಾರೆ. ಯಾರನ್ನಾದರೂ ಈ ನಂಬರ್ ಮೂಲಕ ನೀವು ಕಾಂಟ್ಯಾಕ್ಟ್ ಮಾಡಬಹುದು, 9141635045. ಥ್ಯಾಂಕ್ ಯು ಫಾರ್ ವಾಚಿಂಗ್. ಕಾಮೆಂಟ್ಸ್ ಮಾಡಿ. ನೆಕ್ಸ್ಟ್ ಇದೇ ಥರ ಒಳ್ಳೊಳ್ಳೆ ಈವೆಂಟ್ಸ್ನ ಬಗ್ಗೆ ರಿವೀಲ್ ಮಾಡ್ತಾ ಇರ್ತೀನಿ.
ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಕೊಂಡವರು ಕಾಮೆಂಟ್ ಮಾಡಿ. ನನ್ನ ಬ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.